ಸ್ಮೆಲ್ಲನ ಆ್ಯಕ್ಚುಲಿ ದಮ್ ಬಿರಿಯಾನಿ ಥರ ಹೇಳ್ತಾರಲ್ಲ, ಏನೋ ದೊಣ್ಣೆ ಬಿರಿಯಾನಿ ಥರ ಸೇಮ್. ಸಕಲಾಗಿದೆ ಫ್ರೆಂಡ್ಸ್. 5 kg ಬಿರಿಯಾನಿಯಿಂದ ಶುರು ಮಾಡಿರೋದು, ಇವಾಗ 4 ತಿಂಗಳಲ್ಲಿ ಬಂದುಬಿಟ್ಟು 50 kgಯಲ್ಲಿ ನಿಂತ್ಕೊಂಡಿದೆ. ಗ್ಯಾಸ್ ಸ್ಟವಲ್ಲಿ ಮಾಡ್ತಿದ್ರು, ಇವಾಗ ವುಡ್ ಫೈರಲ್ಲಿ ಮಾಡ್ತಿದ್ದಾರೆ. ಸೊ ಕೇಳೋಕ್ಕೆ ಒಂಥರ ಖುಷಿ ಆಗುತ್ತೆ. ಹಂಗಂದ್ರೆ ಎಷ್ಟು ಚೆನ್ನಾಗಿರ್ಬೇಕು ಅಂದ್ಕೊಳ್ಳಿ. ಇವತ್ತು ಎಲ್ಲಿ ಬಂದಿದೆ ಅಂದರೆ ಹೊಸಕೋಟೆಗೆ ಬಂದಿದ್ದೀರಿ ಫ್ರೆಂಡ್ಸ್. ಹೊಸಕೋಟೆ ಅಂದರೆ ನಾನ್ ವೆಜ್ಗೆ ಫೇಮಸ್ಸು, ಬಟ್ ಇವಾಗ ಟ್ರೆಂಡಿಂಗ್ ಆಗ್ತಿದೆ ವೆಜ್ಗೂ ಫೇಮಸ್ ಅಂತ. ತುಂಬ ಜನ ವೆಜ್ ಅವ್ರು ಮಿಸ್ ಮಾಡ್ಕೊತಿರ್ತಾರೆ, ಏನಪ್ಪ ಹೊಸಕೋಟೆ ಬೇರೆ ನಾನ್ ವೆಜ್ಗೆ ಮಾತ್ರ, ವೆಜ್ಗಿದ್ರೆ ಚೆನ್ನಾಗಿರುತ್ತಂತ. ಸೊ ಇವಾಗ ವೆಜ್ಜಿಗೂ ಶುರು ಮಾಡಿದ್ದಾರೆ ಫ್ರೆಂಡ್ಸ್. ಮಶ್ರೂಮ್ ಬಿರಿಯಾನಿ ಘಮ ಘಮ ಅಂತ ಸ್ಮೆಲ್ ಬರ್ತಿದೆ ಇಲ್ದಿದ ತಕ್ಷಣವೇ. ಸೊ ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ ಇದೇ ಲೊಕೇಶನು. ಗಾಡಿ ನೋಡಿ ಎಷ್ಟು ಕ್ಯೂಟಾಗಿ ಕಾಂಪ್ಯಾಕ್ಟಾಗಿ ಮಾಡ್ಕೊಂಡಿದ್ದಾರೆ, ಚಿಕ್ಕದಾಗಿ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ವೆಲ್ಕಮ್ ಟು ಅಮೃತ ವಿತ್ ಮಣಿ ಕನ್ನಡ ಯೂಟ್ಯೂಬ್ ಚಾನಲ್. ಸೊ ಇವತ್ತು ನಾವು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಹೊಸಕೋಟೆ. ಹೌದು. ಸೊ ಇಲ್ಲಿ ಒಂದು ಫೇಮಸ್ ಆಗಿರುವಂಥ ಒಂದು ಮೊಬೈಲ್ ಕ್ಯಾಂಟೀನ್ ಅಟ್ಟೂರ್ ಕಾಫಿ ಅಂತ. ಸೊ ಇಲ್ಲಿ ಕಾಫಿ ಸಿಗಲ್ಲ, ಫೇಮಸ್ ಆಗಿ ಮಶ್ರೂಮ್ ಬಿರಿಯಾನಿ ಸಿಗುತ್ತೆ. ಸೊ ಇರುತ್ತೆ ತುಂಬಾ ಒಂದು ಐಟಮ್ಸ್ ಇರುತ್ತೆ. ಇಡ್ಲಿ ಆಗಿರ್ಬೋದು, ಲೆಮನ್ ರೈಸಲ್ಲೇ ಡಿಫ್ರೆಂಟ್ ಟೈಪ್ಸ್ ಆಫ್ ಲೆಮನ್ ರೈಸ್, ಮ್ಯಾಂಗೋ ಲೆಮನ್ ರೈಸ್, ಆಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಇರುತ್ತೆ. ಸೊ ಫೇಮಸ್ ಅಂದರೆ ಮಶ್ರೂಮ್ ಬಿರಿಯಾನಿ. ಅದು ಸಂಡೇ. ಸೊ ಟೈಮ್ 7 o'clock. ಸೊ ಇನ್ನೂ ಏನೇನು ಅಂತ ನಾನು ಹಸ್ಬೆಂಡ್ ತಿಳಿಸ್ಕೊಡ್ತೀನಿ. ಅವರು ಫ್ರೆಂಡ್ಸ್ ನನ್ನ ಹೆಂಡ್ತಿನೇ ಎಲ್ಲ ಹೇಳ್ಬಿಟ್ಲು. ಸೊ ಇನ್ಮೇಲೆ ನಾನು ಏನು ಹೇಳೋಕ್ಕೆ ಇಲ್ಲ ಎಕ್ಸಾಂಪಲ್ ಹೇಳ್ಬೇಕಂದ್ರೆ. ಸೊ ಮತ್ತು ಇನ್ನೊಂದೇನೆಂದರೆ ಓನರ್ ಬಿಸಿ ಇದ್ದಾರೆ, ಫ್ರೀ ಇದ್ದರೆ ಅವ್ರ ಹತ್ರ ನಾವು ಮಾತಾಡ್ಸೋಣ. ಮತ್ತು ಇನ್ನೊಂದು ವಿಷಯ ನಾನು ಕೇಳ್ಪಟ್ಟೆ ಫ್ರೆಂಡ್ಸ್, ಇಲ್ಲಿ ಬಂದುಬಿಟ್ಟು ತುಂಬ ಈ ಥರ ಕ್ಯಾಂಟೀನ್ಸ್ ಇದೆ. ಸೊ ನೋಟ್ ಮಾಡ್ಕೊಳ್ಳಿ, ಅವ್ರ ಗಾಡಿ ಮೇಲೆ ಬಂದುಬಿಟ್ಟು ಎಲ್ಲ ಹಾಕಿರ್ತಾರೆ ಅವ್ರ ಹೆಸರು ಅದು ಇದೆಲ್ಲ. ಸೊ ಇಲ್ಲಿ ಟೇಸ್ಟ್ ಮಾಡಿ, ಏನಕ್ಕಂದರೆ ಈ ಹೆಸರು ಇಟ್ಕೊಂಡು ತುಂಬ ಜನ ಮಾಡ್ತಿದ್ದಾರೆ. ಸೊ ಅವ್ರ ಹೆಸರು ಸ್ಪಾಯ್ಲ್ ಆಗ್ತಿದೆ ಅಂತ ಹೇಳಿದ್ರು ಫೋನಲ್ಲಿ ಮಾತಾಡಿದಾಗ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮಸ್ಟ್ ಟ್ರೈ. ಬನ್ನಿ ಟೇಸ್ಟ್ ಮಾಡಿಬಿಟ್ಟು ನೋಡೋಣ ಹೇಗಿದೆ ಅಂತ. ಹಲೋ ಸರ್, ನಿಮ್ಮ ಹೆಸರು? ಅಕ್ಷಯ್ ಅಂತ. ಅಕ್ಷಯ್ ಅಂತ. ಸೊ ಹೇಗೆ ನಿಮ್ಗೆ ಇದು ಐಡಿಯಾ ಬಂತು ಸರ್ ಮಾಡೋದಕ್ಕೆ ಮೊಬೈಲ್ ಕ್ಯಾಂಟೀನಲ್ಲಿ? ಮ್ಯಾಮ್ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನಾವು ಜಾಬ್ ಮಾಡ್ತಿದ್ರಿ. ಈ ಅನಾಥಾಶ್ರಮಕ್ಕೆಲ್ಲ ಆಗಾಗ ಲೈಕ್ ಮಂತ್ಲಿ ಒನ್ಸು ಇಲ್ಲಾಂದರೆ 2 months ಒನ್ಸು ಫುಡ್ ಡೊನೇಟ್ ಮಾಡ್ತಿದ್ರಿ. ಸೊ ಹಾಗಾಗಿ ನಾವೇ ಸ್ಟಾರ್ಟ್ ಮಾಡಿದ್ದೇನೋ ಅಂದರೆ ನಾವೇ ಮಾಡಿಕೊಡ್ತಿದ್ರಲ್ವಾ. ಸೊ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬರ್ತಿತ್ತು ನಮ್ಮ ಫ್ರೆಂಡ್ಸ್ ಕಡೆಯಿಂದ ಎಲ್ಲ. ಸೊ ಅದರಿಂದ ಎಲ್ಲರೂ ಒಂದು ಚಿಕ್ಕದಾಗಿ ಏನಾರ ಮಾಡಿ ಹೋಟೆಲ್ ಥರ. ಪ್ಲಸ್ ನನ್ನ ಫ್ರೆಂಡ್ಗೆ ಇಡ್ಲಿ ಆಗ್ಬೇಕಂತ ತುಂಬ ಪ್ಯಾಷನ್ ಇತ್ತು. ಸೊ ಅದರಿಂದ ನಾವೇನು ಅಂದ್ಕೊಂಡ್ರೆ ಅಂದರೆ ಅಲ್ಲಿ ಮುಂದೆ ನಿಂತಿದ್ದೆಲ್ಲ ಕಾರು, ಆ ಕಾರ್ ಡಿಕ್ಕಿ ತೆಗೆದ್ಬಿಟ್ಟು ಡಿಕ್ಕಿಯಲ್ಲಿ ಇಕ್ಕೋಣ ಅಂದ್ಕೊಂಡಿದ್ರಿ. ಆಮೇಲೆ ಹಂಗಂಗೆ ತೊಳ್ಳೋ ಬಂಡಿ ಹಾಕೋಣ ಅಂದ್ಬಿಟ್ಟು ಹಂಗಂಗೆ ಲಾಸ್ಟಿಗೆ ಈ ಗಾಡಿಗೆ ಬಂದ್ರಿ. ಮೊಬೈಲ್ ಕ್ಯಾಂಟೀನ್ ಒಂದು ಮಾಡೋಣ, ಬಿಕಾಸ್ ವಿ ಡೋಂಟ್ ನೋ ಹೌ ಮಚ್ ಇಟ್ ವರ್ಕ್ಸ್ ಔಟ್. ಸೊ ಹಂಗಾಗಿ ಮೊಬೈಲ್ ಕ್ಯಾಂಟೀನ್ ಸ್ಟಾರ್ಟ್ ಮಾಡಿದ್ರಿ. ಫಸ್ಟ್ ಡೇ 3 kg ಹಾಕಿದ್ರಿ. ಮತ್ತು 3 kgಯಿಂದ 50 kgಗೆ ಬಂದಿದೆ ನಮ್ಮ ಮಶ್ರೂಮ್. ಇಡ್ಲಿ ಕೂಡ 2 kg ಹಾಕಿದ್ವಿ ಚಿಕ್ಕ ಬಕೆಟಲ್ಲಿ. ಇವತ್ತು 20 kg ಇಡ್ಲಿ ಮಾಡ್ತೀರಿ. ಸೊ ಹೇಗೆ ಮಶ್ರೂಮ್ ಅಲ್ಲೇ ಬಿರಿಯಾನಿ ಬರೀ ಮಶ್ರೂಮ್ ಇಟ್ಕೊಂಡೆ ಸೊ ಮಾಡಬೇಕು ಅಂತ ಹೇಗೆ ಪ್ಲಾನ್ ಬಂತು? ಅವ ಆ್ಯಕ್ಚುಲಿ ಹೊಸಕೋಟೆ ಅಂದರೆ ನಾನ್ ವೆಜ್ಗೆ ಫೇಮಸ್ಸು. ಬಟ್ ವೆಜ್ಜಸ್ಗೆ ಯಾರಿಗೂ ಇಲ್ಲಿ ಏನು ಸಿಗಲ್ಲ. ತುಂಬ ಜನ ನನ್ನ ಫ್ರೆಂಡ್ಸ್ ಇದ್ದಾರೆ, ದೂರದಿಂದ ಎಲ್ಲ ಬಂದು ಅವರು ನಾವು ನಾನ್ ವೆಜ್ ತಿಂದಿದ್ರೆ ಅವ್ರು ಕೂತ್ಕೊಂಡು ನೋಡೋರು. ಸೊ ಅವ್ರಿಗಾಗಿ ಅಂದ್ಬಿಟ್ಟು ಎಸ್ಪೆಷಲಿ ಇದೊಂದು ಕಾನ್ಸೆಪ್ಟ್ ಅಂದ್ಕೊಂಡ್ರಿ. ಆ್ಯಂಡ್ ಮೋರೋವರ್ ನನ್ನ ಪಾರ್ಟ್ನರ್ ಬ್ರಾಹ್ಮಣು, ಅವನೇ ಅರ್ಧ ಇದು ಮಾಡಿದ್ದು, ಅವನಿಂದಾನೇ ಸ್ಟಾರ್ಟ್ ಮಾಡಿದ್ರು. ಟೈಮಿಂಗ್ಸು ಸಂಡೇಸ್ 3ಗೆ ಓಪನ್ ಆಗುತ್ತೆ. ಇಡ್ಲಿ ಮತ್ತು ಯಾವುದೋ ಒಂದು ರೈಸ್ ಅವೈಲೇಬಲ್ ಇರುತ್ತೆ. 7-7:30ಗೆ ಮಶ್ರೂಮ್ ಬಿರಿಯಾನಿ ಸ್ಟಾರ್ಟ್. 7:30ಇಂದ ಒಂದೊಂದ್ಸತಿ 8ಗೆ ಮುಗಿದೋಗುತ್ತೆ, ಒಂದೊಂದ್ಸತಿ 9:30, 10. ಬಟ್ ಮ್ಯಾಕ್ಸ್ 10. ಹಾಲಿಡೇ ಯಾವತ್ತೂ ಇಲ್ಲ, ಇವಾಗ ಫುಲ್ 7 days ಓಪನ್. ಹೌದು. ಆ್ಯಂಡ್ ನೆಕ್ಸ್ಟ್ ವೀಕಿಂದ ಸ್ಯಾಟರ್ಡೆ ಕೂಡ ಸ್ಟಾರ್ಟ್ ಮಾಡ್ತಿದ್ದೀರಿ ಮಶ್ರೂಮ್ ಬಿರಿಯಾನಿ. ಓಕೆ. ಸೊ ಏನೇನು ಸಿಗುತ್ತೆ ಸರ್ ಐಟಮ್ಸ್ ಇಲ್ಲಿ? ಅಮ್ಮ ಡೈಲಿ 2 ರೈಸಸ್ ಇರುತ್ತೆ. ಟೊಮೊಟೊ ಬಾತು, ಚಿತ್ರಾನ್ನ. ಚಿತ್ರಾನ್ನದಲ್ಲೇ 4-5 ಟೈಪ್ಸ್ ಚಿತ್ರಾನ್ನ ಮಾಡ್ತೀರಿ. ಮ್ಯಾಂಗೋ ರೈಸ್ ಅಂತೆ, ಕ್ಯಾಪ್ಸಿಕಮ್ ರೈಸ್ ಅಂತೆ, ಲೆಮನ್ ರೈಸ್ ಅಂತೆ, ಟ್ಯಾಮ್ರಿನ್ ರೈಸ್ ಅಂತೆ. ಟ್ಯಾಮ್ರಿನ್ ಅಂದರೆ ಚಿತ್ರಾನ್ನದಲ್ಲೇ ಎಲ್ಲ ದಿನ ಚಿತ್ರಾನ್ನ ಕಾಮನ್ ಆಗಿರುತ್ತೆ. ಅದ್ರ ಜೊತೆಗೆ ಮೆಂತೆ ಬಾತು, ಟೊಮೆಟೊ ಬಾತು, ವೆಜ್ ಬಿರಿಯಾನಿ, ಕ್ಯಾಪ್ಸಿಕಮ್ ಬಾತು, ಈ ಥರ ಬೇರೆ ಬೇರೆ, ಪುಳಿಯೋಗರೆ, ಪೊಂಗಲ್ಲು, ಮೊಸರನ್ನ ಮಾಡ್ತೀರಿ. ಡೈಲಿ ಒಂದು 2 ರೈಸಸ್ ಇರುತ್ತೆ ಡೈಲಿ ಇರುತ್ತೆ. ಸ್ಯಾಟರ್ಡೇಸ್ ನಿಮಗೆ ಮೊಸರನ್ನ ಅವೈಲೇಬಲ್ ಇರುತ್ತೆ. ಸೊ ವ್ಯೂವರ್ಸ್ ನೋಡೋರು ಜನರು ಎಂತಕ್ಕೆ ಆಸೆಯಿಂದ ಬರಬೇಕು ತಿನ್ಬೇಕಂತ ಏನಾದರೂ? ಅಮ್ಮ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಕ್ವಾಲಿಟಿ ಅಮ್ಮ. ನಾವು ಮಶ್ರೂಮ್ಸ್ ಕೂಡ ಫ್ರೆಶ್ ಮಶ್ರೂಮ್ಸ್ ಹಾಕ್ತೀವಿ. ಆ್ಯಂಡ್ ಆಯಿಲ್ ಕೂಡ ರಿಫೈನ್ಡ್ ಆಯಿಲು. ಆ್ಯಂಡ್
ಪ್ರತಿಯೊಂದು ಐಟಮು ನಾಟಿ ಐಟಮ್ ತೊಗೊಂಬಂದು ಹಾಕ್ತಿದ್ರು, ರೈತರ ಹತ್ರ ತೊಗೊಂಬರ್ತಾರೆ ಕೊತ್ತಂಬರಿ ಪುದೀನ ಎಲ್ಲ. ಸೊ ಆ ಕ್ವಾಲಿಟಿಗೆ ಹುಡ್ಕೊಂಬರ್ಬೇಕು. ಸೊ ಟೇಸ್ಟ್ ಅದಾದಮೇಲೆ ಅದೆಲ್ಲ ಹಾಕಿದ್ರೆ ಆಟೋಮೆಟಿಕ್ಕಾಗಿ ಟೇಸ್ಟ್ ಬಂದೇ ಬರುತ್ತೆ. ವೆರಿ ನೈಸ್ ಸರ್, ನಾವು ಟೇಸ್ಟ್ ಮಾಡ್ತೀವಿ. ಸೊ ಹೀಗೆ ಇನ್ನೂ ಜಾಸ್ತಿ ಸೊ ಮೊಬೈಲ್ ಕ್ಯಾಂಟೀನಿಂದ ಒಂದು ರೆಸ್ಟೋರೆಂಟ್ ಓಪನ್ ಆಗಬೇಕಂತ ವಿಶ್ ಮಾಡ್ತೀನಿ. ಥ್ಯಾಂಕ್ಸ್ ಅಮ್ಮ, ಥ್ಯಾಂಕ್ಸ್ ಅಲ್ಲ. ಥ್ಯಾಂಕ್ ಯು. ದಮ್ ಹಾಕಕ್ಕೆ ರೆಡಿಯಾಗಿದೆ, ಆಲ್ಮೋಸ್ಟ್ ಪ್ರಿಪೇರ್ ಆಗಿದೆ ನೋಡಿ, ನೀವು ನೋಡ್ಬೋದು. ಒಳ್ಳೆ ಅರೋಮಾ ಬರ್ತಿದೆ, ತುಪ್ಪ ಹಾಕ್ತಿದ್ದಾರೆ ನೋಡಿ. ದಮ್ ಇಳಿಸಿಲ್ಲ, ಅದಕ್ಕೆ ಮುಂಚೆನೇ ಇಷ್ಟು ಕ್ರೌಡು, ತುಂಬ ಜನ ಬಂದು ಹೋಗ್ಬಿಟ್ಟಿದ್ದಾರೆ, ಆಮೇಲೆ ಬರೋಣ ಅಂತ. ನೋಡಿ ಸೈಕ್ಲಿಂಗ್ ನೋಡಿ, ಸಾಕತ್ತಲ್ಲ ಫ್ರೆಂಡ್ಸ್. ಇದು ಬಂದುಬಿಟ್ಟು ಹೊಸಕೋಟೆ ರೋಡು, ತಿರುಪತಿ ಹೋಗುತ್ತಲ್ಲ, ಆಂಧ್ರ ಪ್ರದೇಶ ಬಾರ್ಡ್ರ್ ಬರುತ್ತೆ. ಹಿಂಗೆ ಹೋದರೆ ಈ ರೈಡಿಂಗ್ ಹೋಗ್ತಾರೆ ಫ್ರೆಂಡ್ಸ್. ನೋಡಿ ನೋಡಿ ಬೈಕರ್ಸ್ ಎಲ್ಲ ಇಲ್ಲಿ ನಿಂತ್ಕೊಂಡ್ರೆ ಮಜಾನೇ ಮಜಾ. ನೋಡಿದ್ರಾ? ಮಶ್ರೂಮ್ ಬಿರಿಯಾನಿ ಬಂದ್ಬಿಟ್ಟು ದಮ್ಮಲ್ಲಿ ಹಾಕಿದ್ದಾರೆ. ಹೊಟ್ಟೆ ಬೇರೆ ಹೆವಿ ಹಸಿತಿದೆ, ಬೆಳಿಗ್ಗೆ ಬಂದಿರೋದಕ್ಕೆ. ಬಿಸಿ ಬಿಸಿಯಾಗಿ ಇಡ್ಲಿ ಬೇಯ್ತಾಯಿತ್ತು. ಸೊ ಫಸ್ಟು ಇಡ್ಲಿಯಿಂದ ಶುರು ಮಾಡೋಣ. ಇಡ್ಲಿ, ಚಟ್ನಿ ಮತ್ತು ಸಾಗು ಕೊಟ್ಟಿದ್ದಾರೆ, ಆಲೂಗಡ್ಡೆ ಸಾಗು ಅನಿಸುತ್ತೆ, ಮತ್ತು ಬೋಂಡ ಬಿಸಿ ಬಿಸಿ ಇದೆ. ಬನ್ನಿ ಫ್ರೆಂಡ್ಸ್, ಜಸ್ಟ್ ಇದು ಸ್ಮಾಲ್ ಬ್ಯಾಟಿಂಗು. ಬಿರಿಯಾನಿ ರೆಡಿ ಆಗೋಕ್ಕೆ ಮುಂಚೆ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಬಟ್ ಫಸ್ಟ್ ನಾನು ಎಂತಿಗೆ ತಿನ್ನಿಸ್ತೀನಿ. ಅವಳು ಬಿಸಿ ಬಿಸಿ ಇಡ್ಲಿ ತಿನ್ನೋದು ಅವಳು ತುಂಬ ಇಷ್ಟ. ಸ್ವಲ್ಪ ಸಾಗು ಚಟ್ನಿ ಮಿಕ್ಸ್ ಮಾಡ್ಕೊಂಡು ಇಡ್ಲಿ ನೋಡಿ ಸಕ್ಕತ್ತಾಗಿದೆ. ಇಡ್ಲಿ ತುಂಬಾ ಸಾಫ್ಟ್ ಆಗಿದೆ ಆ್ಯಕ್ಚುಲಿ, ತಿಂತಾ ನನಗೆ ಕರ್ಗೋಗ್ತಿದೆ. ಸೊ ಚಟ್ನಿನೂ ಅಷ್ಟೇ, ಸಾಗು ಎಲ್ಲದಕ್ಕೂ ಅದು ಅಡಾಪ್ಟ್ ಮಾಡ್ಕೊಂಡು ಫುಲ್ಲು ಹಾಗೆ ಬಾಯಲ್ಲಿ ಇಟ್ಕೊಂಡ್ರೆ ಕರಗ್ತೈತೆ. ಹೌದು ಫ್ರೆಂಡ್ಸ್, ನಾನು ಎಂತ ಹೇಳ್ದಂಗೆ ನೀವು ನೋಡ್ಬೋದು, ಸಕ್ಕ ಸಾಫ್ಟ್ ಇದೆ ಇಡ್ಲಿ ಮಾತ್ರ. ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರ ಇಡ್ಲಿ ಇದ್ದರೆ ಎಷ್ಟು ಬೇಕಂದ್ರೂ ತಿನ್ಬೋದು. ತಟ್ಟೆ ಇಡ್ಲಿ ಬೇರೆ ಹೇಳ್ಬೇಕಾ. ಮತ್ತು ಗಡ್ಡಿ ಚಟ್ನಿ ಕೊಟ್ಟಿದ್ದಾರೆ. ನೀರು ಚಟ್ನಿ ಡಿಫ್ರೆಂಟ್ ಆಗಿರುತ್ತೆ, ಗಡ್ಡಿ ಚಟ್ನಿ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನೀರಲ್ಲಿದ್ದರೆ ಒಂಥರ ನೀರಾಗಿದ್ದರೆ ಇದೆಲ್ಲ ಊರ್ಕೊಂಡು ಒಂಥರ ಚೆನ್ನಾಗಿರುತ್ತೆ. ಬಟ್ ಗಡ್ಡಿ ಚಟ್ನಿನೂ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಸಾಗು ಕೊಟ್ಟಿದ್ದಾರಲ್ಲ, ಸಾಗು ಜೊತೆ ಇದ್ರ ಜೊತೆ ಸೇರ್ಕೊಂಡು ತಿನ್ನೋಣ ಹೆಂಗಿದೆ ನೋಡೋಣ. ಸ್ವರ್ಗ. ನೀವು ಚಳಿಗೆ ಬಂದಿರ್ತೀರಲ್ಲ, ಬಿಸಿ ಬಿಸಿಯಾಗಿ ಏನು ಕೊಟ್ಟು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇಡ್ಲಿ ಬೇರೆ ಹೇಳ್ಬೇಕಾ, ಉಪ್ಪು ಖಾರ ಎಲ್ಲ ಸೆಟ್ಲಾಗಿದೆ ಫ್ರೆಂಡ್ಸ್. ಇನ್ನೊಂದು ಬೈಟು ಇದಾದಮೇಲೆ ನಾವು ಬಂದಿರೋದು ಇದಕ್ಕೆಲ್ಲ ಮೇನ್ ಡಿಶ್ ಟ್ರೈ ಮಾಡೋದಕ್ಕೆ. ಮೇನ್ ಡಿಶ್ ಏನಂತ ನಿಮ್ಗೆ ಗೊತ್ತು, ಮಶ್ರೂಮ್ ಬಿರಿಯಾನಿ. ಲಾಸ್ಟ್ ಬೈಟ್ ಫ್ರೆಂಡ್ಸ್, ನೆಕ್ಸ್ಟ್ ಮಶ್ರೂಮ್ ಬಿರಿಯಾನಿ ಟ್ರೈ ಮಾಡೋಣ. ದಮ್ ಆಗ್ತಿದೆ. ಬೋಂಡ ಟ್ರೈ ಮಾಡೋಣ ಫ್ರೆಂಡ್ಸ್. ಬೋಂಡ ಸಖತ್ ಬಿಸಿ ಇದೆ, ಬಿಸಿ ಇದೆ. ಕ್ಯಾಮ್ರಾಮನ್ ಕೊಟ್ಬಿಡಪ್ಪ, ಬಿಸಿ ಇದೆ, ತಿನ್ಬೇಡ ನನಗೆ ಹೊಟ್ಟೆ ಹಸಿದಿದೆ ಅಂತಿದ್ದೇನೆ. ಆದರೂ ನಿಮಗೋಸ್ಕರ ಫ್ರೆಂಡ್ಸ್ ಇನ್ನೊಂದು ಬೈಟು. ಏನು ಒಂದು ಬೇಜಾರಂದರೆ ಇಡ್ಲಿ ತಿನ್ಬಿಟ್ರೆ ಮಶ್ರೂಮ್ ಬಿರಿಯಾನಿ ತಿನ್ನೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಲಾಸ್ಟ್ ಬೈಟು. ಸ್ವಲ್ಪ ಚಟ್ನಿ, ಪಲ್ಯ ಮತ್ತು ಸ್ವಲ್ಪ ಬೋಂಡ. ಈ ಥರ ಯಾರೂ ತಿಂದಿರಲ್ಲ, ನಾನು ತಿಂದು ತೋರಿಸ್ತೀನಿ ನಿಮ್ಗೆ ಹೆಂಗಿದೆ ಅಂತ. ಸಖತ್ತಾಗಿದೆ ಫ್ರೆಂಡ್ಸ್. ನನಗೇನು ಇಷ್ಟ ಆಯ್ತು ಅಂದರೆ, ಇವ್ರು 3-4 ತಿಂಗಳು ಮುಂಚೆ ಶುರು ಮಾಡಿದ್ದಾರೆ. 5 kg ಬಿರಿಯಾನಿಯಿಂದ ಶುರು ಮಾಡಿರೋದು. ಇವಾಗ 4 ತಿಂಗಳಲ್ಲಿ ಬಂದುಬಿಟ್ಟು 50 kgಯಲ್ಲಿ ನಿಂತ್ಕೊಂಡಿದೆ. ಮತ್ತು ಆವಾಗ ಬಂದುಬಿಟ್ಟು ಗ್ಯಾಸ್ ಸ್ಟವಲ್ಲಿ ಮಾಡ್ತಿದ್ರು, ಇವಾಗ ವುಡ್ ಫೈರಲ್ಲಿ ಮಾಡ್ತಿದ್ದಾರೆ. ಸೊ ಕೇಳೋಕ್ಕೆ ಒಂಥರ ಖುಷಿ ಆಗುತ್ತೆ. ಹಂಗಂದ್ರೆ ಎಷ್ಟು ಚೆನ್ನಾಗಿರ್ಬೇಕು ಅಂದ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ದಮ್ಮಲ್ಲಿ ರೆಡಿಯಾಗಿದೆ. ದಮ್ಮ ಆಗಿದ ತಕ್ಷಣ ಅದನ್ನು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀವಿ. ಬನ್ನಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಶ್ರೂಮ್ ಕಾಣಿಸ್ತಿದೆ ಅಂತ. ಆ್ಯಕ್ಚುಲಿ ನಾವು ಕೇಳಿದಾಗ ಅವ್ರು ಅಂದರು 30 kg ರೈಸ್ಗೆ ಬಂದುಬಿಟ್ಟು 20 kg ಮಶ್ರೂಮ್ ಹಾಕ್ತಾರಂತೆ. ಸೊ ಎರಡಕ್ಕೆ ಮಿಕ್ಸ್ ಮಾಡ್ತೀರಾ ಸರ್ ನೀವು? ಹೌದು ಸರ್, ಬಾಸ್ಮತಿ ಮತ್ತು ಸಾಂಬಾರು. ಬಾಸ್ಮತಿ ಮತ್ತು ಸೀರಾ ಸಾಂಬಾರು ರೈಸ್, ಬಿರಿಯಾನಿ ರೈಸ್ ಇರುತ್ತಲ್ಲ, ಅದು ಎರಡು ಮಿಕ್ಸ್ ಮಾಡ್ತಾರಂತೆ ಫ್ರೆಂಡ್ಸ್. ಮನಿ ದಮ್ ಬಿರಿಯಾನಿ ನೋಡಿರ್ತೀರ, ಪೂಜೆ ಮಾಡಿ ದೇವ್ರಿಗೆ ಆಮೇಲೆ ಸರ್ವ್ ಮಾಡ್ತಾರೆ. ಇವರು ಅಷ್ಟೇ.
ಈಸ್ಕೊಬಿಟ್ಟು. ಸೊ ನೋಡ್ಬೋದು ನೀವು ಬಿಸಿ ಆಗಿರುವಂಥ ಅಟ್ಟೂರ್ ಕಾಫಿ ಮಶ್ರೂಮ್ ಬಿರಿಯಾನಿ ರೆಡಿ ಆಗಿದೆ. ಸೊ ಸ್ಮೆಲ್ಲನ್ನು ಆ್ಯಕ್ಚುಲಿ ದಮ್ ಬಿರಿಯಾನಿ ಥರ ಹೇಳ್ತಾರಲ್ಲ, ಏನು ದೊಣ್ಣೆ ಬಿರಿಯಾನಿ ಥರ ಸೇಮ್ ಟೇಸ್ಟ್ ಸೇಮ್ ಸ್ಮೆಲ್ ಆರೋಮಾಗಿ ನನಗೆ ಫುಲ್ಲು ಹೊಟ್ಟೆ ಹಸು ಆಗ್ತಿದೆ. ಸೊ ನೋಡ್ಬೋದು ರೈತಾ, ಆಮೇಲೆ ಮಶ್ರೂಮ್ ಜೊತೆ ನಾವು ಸಖತ್ ಬಿಸಿಯಾಗಿದೆ. ಇವಾಗ ತಾನೇ ದಮ್ಮಿಂದ ಎತ್ತಿದ್ರು, ನೀವು ನೋಡ್ಬೋದು. ಸೊ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಸ್ವಲ್ಪ ರೈತಾ, ಹಾ ಸಖತ್ ಬಿಸಿ. ಫಸ್ಟು ಒಂಚೂರು ರೈಸ್ ಟ್ರೈ ಮಾಡೋಣ. ಅಮೇಝಿಂಗ್ ಟೇಸ್ಟ್. ದೊಣ್ಣೆ ಬಿರಿಯಾನಿ ಯಾರಿಗೆ ತಿನ್ಬೇಕಂತ ಆಸೆ ಇರುತ್ತೆ ವೆಜಿಟೇರಿಯನ್ಸ್ ಅವ್ರಿಗೆ, ಅಟ್ಟೂರ್ ಕಾಫಿಯಲ್ಲಿ ಬಂದು ಟ್ರೈ ಮಾಡಿ. ಸೊ ವೆಜಿಟೇರಿಯನ್ ಒಂದು ಮಶ್ರೂಮ್ ದೊಣ್ಣೆ ಬಿರಿಯಾನಿ ಅಂತಲೇ ಹೇಳ್ಬೋದು. ಅದೇ ಥರ ಸೇಮ್ ಸಕ್ಕತ್ತಾಗಿದೆ ಟೇಸ್ಟು, ಅಮೇಝಿಂಗ್. ಸೊ ಈಗ ಮಶ್ರೂಮ್ ಜೊತೆ ರೈಸ್ನ ಟ್ರೈ ಮಾಡೋಣ. ಸೊ ಹೇಳಿದ್ರು ಎಲ್ಲ ನಾಟಿ ಐಟಮ್ಸ್ನ ಯೂಸ್ ಮಾಡ್ತಾರೆ, ಸೊ ಅದೇ ಥರ ಟೇಸ್ಟ್ ಇರುತ್ತೆ ಅಂತ. ಅಮೇಝಿಂಗ್, ಸಕ್ಕತ್ತಾದ. ಈ ಥರ ನೀವು ಟ್ರೈ ಮಾಡಬೇಕಂದ್ರೆ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ. ಸೊ ನೀವು ನೋಟ್ ಮಾಡ್ಕೊಂಡು ಅಟ್ಟೂರ್ ಕಾಫಿ, ಮತ್ತೆ ಹೇಳ್ತಾ ಇದ್ದೀನಿ ಅಟ್ಟೂರ್ ಕಾಫಿ ಅಂತ. ಸೊ ಇಲ್ಲಿ ಬಂದು ಟ್ರೈ ಮಾಡಿ. ಸೊ ಸಂಡೇಸು ಸೊ ಹೇಳ್ತಾರೆ ಪ್ಲ್ಯಾನ್ ಮಾಡ್ತಿದ್ದೆ ಸ್ಯಾಟರ್ಡೇಸ್ ಕೂಡ ನೀವು ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ. ಸೊ ಟ್ರೈ ಮಾಡಿ, ಸಂಡೇಸ್ ಬನ್ನಿ 7 o'clockಗೆ ನಿಮಗೆ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿ ಸಿಗುತ್ತೆ. ಸೊ ನಾನು ಇದೇ ಥರ ಬ್ಯಾಟಿಂಗ್ ಮಾಡ್ತೀನಿ, ನೀವು ಬನ್ನಿ. ಸೊ ನಾನು ಕುಕ್ ಮಾಡಬೇಕಾದ್ರೆ ಜಸ್ಟು ಒಂದು ವಿಚಾರಿಸಿದ್ದೆ. ಸೊ ಇವರೇ ಹೋಮ್ ಮೇಡ್ ಮಸಾಲಾಸ್ ಇವರೇ ಪ್ರಿಪೇರ್ ಮಾಡೋದು. ಸೊ ಅಫ್ಕೋರ್ಸ್ ಮಸಾಲ ಹೇಗಿರುತ್ತೆ ಫುಡ್ಡು ಅದೇ ಥರ ಟೇಸ್ಟ್ ಇರುತ್ತೆ. ಸಕ್ಕತ್ತಾಗಿದೆ, ಯಮ್ಮಿ. ವೆಜಿಟೇರಿಯನ್ಸ್ಗೆ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಅವರು ಹೇಳಿದ್ರು ವಿಡಿಯೋದಲ್ಲಿ ಹೊಸ್ಕೋಟೆ ಅಂದರೆ ನಾನ್ ವೆಜಿಟೇರಿಯನ್ ತುಂಬಾ ಫೇಮಸ್ ಅಂತಾನೆ, ವೆಜಿಟೇರಿಯನ್ಗೋಸ್ಕರ ಇದನ್ನು ಮಾಡಿರೋದು ಅಂತ. ಸೊ ವೆಜಿಟೇರಿಯನ್ಸ್ ಆಗಿರಲಿ ನಾನ್ ವೆಜಿಟೇರಿಯನ್ಸ್ ಆಗಿರಲಿ ಬಂದು ಟ್ರೈ ಮಾಡಿ ಇಲ್ಲಿ ಮಶ್ರೂಮ್ ಬಿರಿಯಾನಿ. ಸಕ್ಕತ್ತಾಗಿದೆ, ಬಿಸಿ ಬಿಸಿ ಎತ್ಕೊಳ್ಳೋಕ್ಕೂ ಆಗ್ತಿಲ್ಲ ಕೈಯಲ್ಲಿ. ನನಗೆ ಸಖತ್ ಇಷ್ಟ ಆಯಿತು. ಸೊ ಅಫ್ಕೋರ್ಸ್ ನನ್ನ ಗಂಡನ ರಿವ್ಯೂ ಹೇಳ್ತಾರೆ ಅವ್ರಿಗೆ ಹೆಂಗೆ ಇಷ್ಟ ಆಯಿತು, ಅವ್ರಿಗೆ ಹೆಂಗೆ ಅನಿಸ್ತು ಅಂತ. ಸೊ ಇನ್ನೊಂದು ಬೈಟ್ ನಾನು ತಿನ್ಬಿಟ್ಟು ಫ್ಲೇವರ್ಫುಲ್ ರೈಸ್. ಆ್ಯಕ್ಚುಲಿ ಆ ರೈಸು ಅಷ್ಟು ಟೇಸ್ಟ್ ಆಗಿದೆ, ಉಪ್ಪು ಖಾರ ಎಲ್ಲ ಅಷ್ಟು ಚೆನ್ನಾಗಿ ಹಿಡಿದಿದೆ, ಸಖತ್ತಾಗಿದೆ. ಫ್ರೆಂಡ್ಸ್ ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗಿದೆ. ಆ್ಯಕ್ಚುಲಿ ನೀವು ಅನ್ಕೋಬೋದು ಏನಪ್ಪ ಇವಾಗ ತಾನೇ ನೀನು ನೆಂತಿ ಮಾತಾಡೋದು ತಿರ್ಗಾ ಇವ್ನು ಬೇರೆ ಮಾತಾಡ್ತಾನಂತ. ಅದಕ್ಕೊಂದು ರೀಸನ್ ಇದೆ ಫ್ರೆಂಡ್ಸ್. ಒಬ್ಬೊಬ್ರಿಗೆ ಒಂದೊಂದು ಟೇಸ್ಟ್ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಸೊ ನಾವಿಬ್ಬರು ಏನಕ್ಕೆ ಟ್ರೈ ಮಾಡಿ ಎಲ್ಲ ಕಡೆ ಹೇಳ್ತೀರಂದರೆ, ಸೊ ನನಗೆ ಇಷ್ಟ ಆಗೋದು ನನ್ನ ನೆಂತಿಗೆ ಇಷ್ಟ ಆಗಲ್ಲ, ನನ್ನ ನೆಂತಿಗೆ ಇಷ್ಟ ಆಗೋದು ನನಗೆ ಇಷ್ಟ ಆಗಲ್ಲ. ಸೊ ಆ ಥರ ತುಂಬ ಡಿಫ್ರೆಂಟಾಗಿ ಜನರು ಇರ್ತಾರೆ. ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾವು ಇಬ್ಬರು ಮಾಡ್ತಿರೋದು. ಸೊ ಸಕ್ಕತ್ತಾಗಿದೆ ಫ್ರೆಂಡ್ಸ್, ಕೈಯಲ್ಲಿ ಬಿಸಿ ಆಗ್ತಿದೆ. ಸೊ 60 ರೂಪಾಯಿ ಪ್ಲೇಟು. ಸೊ 50 kg ಮಾಡ್ತಾರೆ. 5 kgಯಲ್ಲಿ ಶುರು ಮಾಡಿ 50 kg ತನಕ ಬಂದು ಎತ್ಕೊಂಡಿದ್ದಾರೆ ವಿತಿನ್ 3 to 4 ಮಂತ್ಸಲ್ಲಿ. ಸೊ ಎಷ್ಟು ಫೇಮಸ್ ಅಂತ ಅಂದ್ಕೊಳ್ಳಿ. ನಾವು ಬಂದಾಗ ಜನರೇ ಇದಿಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಜನರು ಇದ್ದಾರೆ ಅಂದರೆ ಅಷ್ಟು ಫೇಮಸ್ ಆಗಿದೆ. ಸೊ ನಾನ್ ವೆಜ್ ಅಂದರೆ ಬಂದುಬಿಟ್ಟು ಹೊಸ್ಕೋಟೆ ಅಂದರೆ ಬಂದುಬಿಟ್ಟು ನಾನ್ ವೆಜ್ಜಿಗೆ ಫೇಮಸ್ ಇತ್ತು, ಇನ್ಮೇಲೆ ವೆಜ್ಜಿಗೂ ಫೇಮಸ್ ಆಗುತ್ತೆ ಫ್ರೆಂಡ್ಸ್. ಏನಕ್ಕಂದ್ರೆ ಅಷ್ಟು ಕ್ರೌಡ್ ಇದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. ನಾನು ಟ್ರೈ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಬನ್ನಿ ಫ್ರೆಂಡ್ಸ್. ಸೊ ಯಾವುದೇ ಒಂದು ಡಿಶ್ನ ಮೊಸರು ಚಟ್ನಿ ಏನು ಆಗದೆ ಟ್ರೈ ಮಾಡ್ತಿರಲ್ಲ, ಸೊ ಆವಾಗ ನಿಮ್ಗೆ ಒರಿಜಿನಲ್ ಫ್ಲೇವರ್ ಗೊತ್ತಾಗುತ್ತೆ. ಮಶ್ರೂಮ್ ತೊಗೊಂಡಿದ್ದಾರೆ ನೋಡಿ ಫ್ರೆಂಡ್ಸ್, 2 ಭಾಗ ಮಾಡಿ ಹಾಕಿದ್ದಾರೆ, ದೊಡ್ಡ ಪೀಸ್ ಹಾಕಿದ್ದಾರೆ. ಸೊ ತುಂಬ ಮಶ್ರೂಮು ಸಿಗುತ್ತೆ. ಸೊ ನಾವು ಕೇಳಿದಾಗ ಅವರಂದ್ರು ಬಂದುಬಿಟ್ಟು 20 kg ಮಶ್ರೂಮ್ ಹಾಕ್ತಾರಂತೆ, 30 kg ರೈಸ್ ಹಾಕ್ತಾರಂತೆ. 30 kg ರೈಸಲ್ಲಿ ಸೀರಾ ಸಾಂಬಾರ್ ರೈಸು ಮತ್ತು ಬಾಸ್ಮತಿ ರೈಸು 2 ಮಿಕ್ಸ್ ಮಾಡ್ತಾರಂತೆ. ಸೊ ನಾವು ಜಸ್ಟ್ ರೈಸ್ನ ಟೇಸ್ಟ್ ಮಾಡಿ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಸೇಮು ಹೊಸ್ಕೋಟೆ ದಮ್ ಬಿರಿಯಾನಿ ತಿಂತೀರಲ್ವ, ಚಿಕನ್ ಬಿರಿಯಾನಿ ಸೇಮ್ ಮಟನ್ ಬಿರಿಯಾನಿ ಅದೇ ಥರ ಫ್ಲೇವರ್ ಇದೆ ಫ್ರೆಂಡ್ಸ್. ಇದನ್ನು ಬಿರಿಯಾನಿ ಅನ್ನೋದಕ್ಕೆ ಬದಲು ಪಲಾವ್ ಅಂತ ಅನ್ಬೋದು.
ನನಗೆ ಪಲಾವ್ ಥರ ಫೀಲ್ ಆಗ್ತಿದೆ. ಬಟ್ ಮಶ್ರೂಮ್ ಎಲ್ಲ ಬೈಟಲ್ಲೂ ಸಿಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅವರೇ ಹೇಳಿದ್ರು ಗರಂ ಮಸಾಲ ಎಲ್ಲ ಅವರೇ ಪ್ರಿಪೇರ್ ಮಾಡ್ತಾರಂತೆ. ಸೊ ಅಂಗಡಿಯಿಂದ ಯಾವುದು ಜಾಸ್ತಿ ತೊಗೊಂಡು ಯೂಸ್ ಮಾಡ್ತಿಲ್ಲ. ಓಕೆ, ಒಂದು ಲಾಸ್ಟ್ ಬೈಟ್ ಹೋಗೋಣ ಮೊಸರು ಜೊತೆಗೆ. ಮಶ್ರೂಮು ಮೊಸರು ಎಲ್ಲ ಮಿಕ್ಸ್ ಮಾಡಿ ಬಿಸಿದೆ. ಸಕ್ಕತ್ತಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ತುಂಬ ಐಟಮ್ಸ್ ಇದೆ. ಏನಾಗುತ್ತೋ ಅಷ್ಟು ಟ್ರೈ ಮಾಡಿಬಿಟ್ಟು ವಿಡಿಯೋ ಎಂಡಲ್ಲಿ ಸಿಗ್ತೀವಿ ನಾವು ನಿಮಗೆ. ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಈಗಷ್ಟೇ ಟೇಸ್ಟ್ ಮಾಡಿದ್ವಿ, ನಮ್ಗೆ ತುಂಬ ಇಷ್ಟ ಆಯಿತು. ಇಲ್ಲಿ ತುಂಬ ಜನ ವಿಸಿಟ್ ಮಾಡಿದ್ದಾರೆ. ಸೊ ಇಲ್ಲಿ ಒಬ್ಬರಿಬ್ಬರನ್ನ ಕೇಳೋಣ ಹೇಗಿತ್ತು ಅಂತ ಹೇಳ್ತಾರೆ. ಸೊ ಹೇಗಿತ್ತು? ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಮಶ್ರೂಮ್ ಬಿರಿಯಾನಿ. ಆ್ಯಕ್ಚುಲಿ ಗೊತ್ತಿದ್ದಿಲ್ಲ. ಆಮೇಲೆ ಎಲ್ಲ ರೀಲ್ಸು ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ ತಕ್ಷಣ ಬಂದೆ. ಇಟ್ಸ್ ಎಕ್ಸ್ಪೆಕ್ಟೇಷನ್ಗಿಂತ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ವೆಜಿಟೇರಿಯನ್ಸ್ ಅಂತೂ ಬರಲೇಬೇಕಿಲ್ಲಿ, ಒಂದು ಟ್ರೈ ಮಾಡಲೇಬೇಕು. ನೀವು ಎಲ್ಲಿಂದ ಟ್ರಾವೆಲ್ ಮಾಡ್ತಿದ್ದೀರಾ ಬ್ರೋ? ವೈಟ್ ಫೀಲ್ಡಿಂದ ಬರ್ತಾ ಇರೋದು. ನೋಡಿ ಫ್ರೆಂಡ್ಸ್, ವೈಟ್ ಫೀಲ್ಡಿಂದ ಹೊಸಕೋಟೆಗೆ ಬಂದಿದ್ದಾರೆ ವೆಜ್ ಬಿರಿಯಾನಿ ತಿನ್ನೋದಕ್ಕೆ. ವೆಜ್ ಬಿರಿಯಾನಿ ನಾನು ಆ್ಯಕ್ಚುಲಿ ಸೈಕಲ್ಗೆ ಬಂದೆ, ಆಮೇಲೆ ಗೊತ್ತಾಯಿತು ಇಲ್ಲಿ ಮಶ್ರೂಮ್ ಬಿರಿಯಾನಿ ಇದೆ ಅಂತ. ಅಂದರೆ ಟ್ರೈ ಮಾಡಲೇಬೇಕು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ವ್ಯೂವರ್ಸ್ ಅಷ್ಟೇ ತುಂಬ ಜನ ಬಂದಿದ್ದಾರೆ ಟೇಸ್ಟ್ ಮಾಡೋದಕ್ಕೆ, ಅಷ್ಟು ಚೆನ್ನಾಗಿದೆ. ಸೊ ನಾವು ಆ್ಯಕ್ಚುಲಿ ಟೇಸ್ಟ್ ಮಾಡಬೇಕಂದ್ರೆ ಸಬ್ರೀಶ್ ಬ್ರೋ ಬಂದರು. ಇವ್ರ ಚಾನಲ್ ಹೆಸರು ಬಂದುಬಿಟ್ಟು KFC ಕನ್ನಡ ಫುಡ್ ಚಾನಲ್ ಅಂತ. ಸೊ ಅವ್ರ ಹತ್ರ ಒಂದೆರಡು ಮಾತಾಡೋಣ. ಹಾಯ್ ಬ್ರದರ್. ಊಟ ಹೆಂಗಿತ್ತು ಬ್ರೋ? ಚೆನ್ನಾಗಿತ್ತು. ಬಿಕಾಸ್ ಹೊಸಕೋಟೆ ಅಂದ ತಕ್ಷಣ ನಾನ್ ವೆಜ್ ಅಂತ ಬರ್ತಾ ಇರ್ತಾರೆ, ಬಟ್ ವೆಜ್ ಹುಡುಗರಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಲ್ಲ. ಅವರಿಗೆ ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ಎಸ್, ಈ ಕಡೆ ಹೋಗೋರಿಗೆ ಒಂದು ಒಳ್ಳೆ ಸ್ಪಾಟು, ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ತಿನ್ನೋದಕ್ಕೋಸ್ಕರ ನಮ್ಗೆ ಇಷ್ಟ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ. ಸೊ ಯಾರು ವೆಜಿಟೇರಿಯನ್ಸ್ ಇದ್ದರೆ ಮಸ್ಟ್ ಟ್ರೈ ಫುಡ್. ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್, ಜಸ್ಟ್ 60 ರೂಪೀಸ್ ಚಾರ್ಜ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಓಕೆ ಬ್ರೋ, ನಿಮ್ಮ ಚಾನಲ್ಗೆ ಆಲ್ ದ ಬೆಸ್ಟ್. ಆದಷ್ಟು ಬೇಗ 1 ಲಕ್ಷ ಸಬ್ಸ್ಕ್ರೈಬ್ ಆಗಲಿ ಅಂತ ಬೇಡ್ಕೊತೀರಿ. ಥ್ಯಾಂಕ್ ಯು ಫ್ರೆಂಡ್ಸ್. ಈಗಷ್ಟೇ ನಾವು ಟ್ರೈ ಮಾಡಿದ್ರಿ. ಫುಡ್ ಮಾತ್ರ ಅಮೇಝಿಂಗು. ಒಂದೊಂದು ಕಡೆ ತುಂಬ ಸ್ಪೈಸಿ ಇರುತ್ತೆ, ಖಾರ ಇರುತ್ತೆ, ಉಪ್ಪು ಇರುತ್ತೆ. ಬಟ್ ಇಲ್ಲಿ ಎಲ್ಲ ಕರೆಕ್ಟಾಗಿದೆ. ಮಕ್ಕಳಿಂದ ದೊಡ್ಡವ್ರ ತನಕ ತಿನ್ಬೋದು. ಸೊ ಮಸ್ಟ್ ಟ್ರೈ ಫ್ರೆಂಡ್ಸ್. ನೀವು ಯಾವಾಗಾದರೂ ಹೊಸಕೋಟೆ ಕಡೆ ಬಂದರೆ ಟ್ರೈ ಮಾಡಿ, ಇಲ್ಲಾಂದರೆ ಇದಕ್ಕೋಸ್ಕರ ಒಂದು ಸತಿ ಬನ್ನಿ, ಅಷ್ಟು ಚೆನ್ನಾಗಿದೆ. ಸಿನಿಮಾ ಇನ್ನೇನಾಗಬೇಕು? ಎಸ್, ಫೈರ್ ಕುಕ್ಕಿಂಗ್ ಅಂದ್ರೇ ಸೊ ಡಿಫ್ರೆಂಟ್ ಟೇಸ್ಟ್ ಆಫ್ ಅದನ್ನು ತಿನ್ಬೇಕಂದ್ರೆ ಮಶ್ರೂಮಲ್ಲಿ. ಸೊ ವೆಜಿಟೇರಿಯನ್ಸ್ ಮಸ್ಟ್ ಅಂತಲೇ ಹೇಳ್ಬೋದು. ನಾನ್ ವೆಜಿಟೇರಿಯನ್ ಅಫ್ಕೋರ್ಸ್ ಎಲ್ಲನೂ ಟ್ರೈ ಮಾಡ್ತಾರೆ. ಸೊ ವೆಜಿಟೇರಿಯನ್ಸ್ ದಮ್ ಬಿರಿಯಾನಿ ಸ್ಟೈಲಲ್ಲಿ, ಒಂದು ದೊಣ್ಣೆ ಬಿರಿಯಾನಿ ಸ್ಟೈಲಲ್ಲಿ ತಿನ್ನಬೇಕು ಅಂತ ಹೇಳಿದ್ರೆ ಇಲ್ಲಿ ಸಕ್ಕತ್ತಾಗಿದೆ ಒಂದು ಮಶ್ರೂಮ್ ಪಲಾವು. ಸೊ ಸೂಪರ್ ಆಗಿತ್ತು. ಸೊ ಥ್ಯಾಂಕ್ ಯು ಬ್ರೋ. ಮತ್ತೆ ಬಂದು ತಿನ್ಬೇಕಂತ ಇಷ್ಟ ಆಗುತ್ತೆ ಪ್ಲೇಸಿಗೆ ಬಂದರೆ. ವೆಲ್ಕಮ್. ಮತ್ತು ಫ್ರೆಂಡ್ಸ್, ನಮ್ಮ ಚಾನಲ್ನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕನ್ನ ಟಂಗ್ ಅಂತ ಕ್ಲಿಕ್ ಮಾಡಿ. ಬಾಯ್ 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 ಫ್ರೆಂಡ್ಸ್.